ಮಾಡಿ ಸರ್ಕಾರ ಯಾವ ಕೆಲಸ ಕೂಡ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಪಂಪ ಅನುಭವ ಇಲ್ಲ ಒಂದು ಸಣ್ಣ ಘಟನೆ ಕೂಡ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ ಬಸ್ ಪಾಪ ಎಲ್ಲ ರಸ್ತೆಯಿಂದ 10 ಕಿಲೋಮೀಟರ್ 15 ಕಿಲೋಮೀಟರ್ 20 ಕಿಲೋಮೀಟರ್ ನಡೆದು ಇಲ್ಲಿಗೆ ಬಂದಿದ್ದಾರೆ ಹೆಣ್ಣುಮಕ್ಕಳು ಹೇಳ್ತಾ ಇದ್ದಾರೆ ಪಿಜಿನ ವೆಕೇಟ್ ಮಾಡ್ಬಿಟ್ಟು ನಾವು ಬಂದಿದ್ದೀವಿ ಹಾಸ್ಟೆಲ್ಗಳನ್ನ ಖಾಲಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ದಾರೆ ಕೆರೋ ಅವರೆಲ್ಲ ದುಡ್ಡು ಕಟ್ಟಿದ್ದಾರೆ ಒಂದು ಮಾಡಿ ಕೊನೆಗೆ ನೀವು 30 ಜನ ಇರಬೇಕು 20 ಜನ ಇರಬೇಕು ಅಂತ ಹೇಳಿ ಕೊನೆಗೆ ಎಲ್ಲ ಈಗ ಬಸ್ ಎಲ್ಲ ಕ್ಯಾನ್ಸಲ್ ಮಾಡಿದೀವಿ ನಿಮಗೆ ಇವತ್ತು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವತ್ತು ಬೇರೆ ರಾಜ್ಯದ ಜೊತೆಗೆ ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ ನಿನ್ನೆ ನಾನು ಒತ್ತಾಯವನ್ನು ಮಾಡಿದ ಮೇಲೆ ಮಾಮೂಲಿ ಒನ್ ಫೇರ್ ಅಂತ ಹೇಳಿದ್ದ ಅನೌನ್ಸ್ ಮಾಡಿದ್ದಾರೆ ಮೊದಲು ಡಬಲ್ ಫೇರ್ ಇತ್ತು ಈಗ ಒನ್ ಫೇರ್ ಅಂತ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ 27 ಜನ ಎಂಪಿಗಳು ಇಟ್ಕೊಂಡಿದ್ದಾರೆ 26 ಜನ ಎಂಪಿಗಳು ಇಟ್ಕೊಂಡಿದ್ದಾರೆ 26 ಜನ ಎಂಪಿಗಳು ಇಟ್ಕೊಂಡು ನಮ್ಮ ರಾಜ್ಯದಲ್ಲೇ ರೈಲ್ವೆ ಮಿನಿಸ್ಟರ್ ಇಟ್ಕೊಂಡು ಒಂದು ಫ್ರೀ ಟ್ರೈನ್ ಗಳನ್ನು ಮಾಡಕ ಆಗ್ತಾ ಇಲ್ಲ ಆದರೆ ಕೇಂದ್ರ ಸರ್ಕಾರ ಈಗಾಗಲೇ 6 ಶ್ರಮಿಕ ರೈಲುಗಳನ್ನು ಮಾಡಿದೆ ಬೇರೆ ರಾಜ್ಯಗಳಲ್ಲಿ ಫ್ರೀ ರೈಲುಗಳನ್ನು ಮಾಡ್ಕೊಟ್ಟಿದೆ ಗುಜರಾತ್ಗೆ 1800 ಜನಕ್ಕೆ ಸ್ಪೆಷಲ್ ಬಸ್ ಏನು ದೊಡ್ಡ ಸೀಸನ್ ಇದ್ದಂತ ಸಂದರ್ಭದಲ್ಲಿ ಪೀಕ್ ಇದ್ದಂತ ಸಂದರ್ಭದಲ್ಲಿ ಉತ್ತರಾಖಂಡದಿಂದ ಕರ್ಕೊಂಡು ಬಂದಿರೋದು ನೀವೆಲ್ಲ ಗಮನಿಸಿದ್ದೀರಿ ಕೇರಳ ಅವರನ್ನ ಹೊರಗಡೆಯಿಂದ ಕರ್ಕೊಂಡು ಬಂದದ್ದು ಗಮನಿಸಿದ್ದೀರಿ ರಾಜಸ್ಥಾನದಿಂದ 10 ಸ್ಪೆಷಲ್ ಫ್ಲೈಟ್ಗಳನ್ನು ಕೊಟ್ಟು ಮುಕ್ಸಟೆ ಫ್ರೀಯಾಗಿ ಅನುಕೂಲಸ್ಥರಿಗೆ ಕರ್ಕೊಂಡು ಬಂದದ್ದು ನಾವೆಲ್ಲ ಗಮನಿಸಿದ್ದೀವಿ ಹಿಂಗೆ ಇವತ್ತು ಇಷ್ಟೆಲ್ಲ ನಾವು ವಿವಿಧ ರಾಜ್ಯಗಳಿಂದ ಬಿಹಾರಿಂದ ಎಲ್ಲ ಕೂಡ ನಾವೆಲ್ಲ ಏನೇನು ಆಗ್ತಾ ಇದೆ ಅಂತ ಗೊತ್ತಿದೆ ಪಕ್ಕದ ತೆಲಂಗಾಣದವರು ಫ್ರೀಯಾಗಿ ಪಾಸ್ಪೋರ್ಟ್ ತಗೊಂಡಿದ್ದಾರೆ ಇಲ್ಲಿ ಬಂದು ಒಂದು ದಿನಕ್ಕೆ ಇರುವಂತ ಒಂದು 100-150 ಬಸ್ ತಂದು ಅವರ ಆಧಾರ್ ಕಾರ್ಡ್ ನ ಐಡೆಂಟಿಫಿಕೇಶನ್ ಕಾರ್ಡ್ ತಗೊಂಡು 20-20 ಜನನ 30-30 ಜನನ ಕಳಿಸಕ್ಕೆ ಏನ್ರಿ ಕಡಿಮೆ ಇದೆ ಮುಖ್ಯಮಂತ್ರಿಗಳೇ ನೋ ಫೇರ್ ಆಗಿ ನಿಮ್ಮ ಕೈ ನಾನು ಅದನ್ನೇ ಇಲ್ಲಿ ನೋಡಕ್ ಬಂದಿದ್ದೀನಿ ಅಧಿಕಾರಿಗಳ ಹತ್ರ ಮಾತಾಡಿ ನಿಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳಿ ನಾನು ಭಿಕ್ಷೆ ಎತ್ಬಿಟ್ಟು ಈ ಜನರಿಗೆಲ್ಲ ದುಡ್ಡು ಕೊಡ್ಲಿಕ್ಕೆ ಕಟ್ಟಲಿಕ್ಕೆ ನಾನು ತಯಾರಿದ್ದೀನಿ ಅದಕ್ಕೋಸ್ಕರ ನಾನು ಬಂದಿದ್ದೇನೆ ಈ ಹೆಣ್ಮಕ್ಳೆಲ್ಲ ಇವತ್ತು ರಾತ್ರಿ ಎಲ್ಲೋಗ್ತಾರೆ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ತಗೊಂಡು ಮೂಟೆ ಗಂಟೆಯಲ್ಲಿ ಎತ್ಕೊಂಡು ಅವರ ಸಂಸಾರ ನೋಡ್ಲಿಕ್ಕೋಸ್ಕರ ಅವರ ಮನೆ ನೋಡ್ಲಿಕ್ಕೋಸ್ಕರ ಅವರ ಜನ್ಮ ಭೂಮಿಯನ್ನು ನೋಡ್ಲಿಕ್ಕೋಸ್ಕರ ಇವತ್ತು ಈ ಜನ ಬಂದಿದ್ದಾರೆ ಇದು ಏನ್ ಮಾಡ್ಬೇಕು ಎಲ್ಲಿ ಹೋಗ್ಬೇಕು ಯಾರ ಮನೆಗೆ ಬರ್ಬೇಕು ಅವರು ನಿಮ್ಮ ಮನೆಗೆ ಬರ್ಬೇಕಾ ಈಗ ಮುಖ್ಯಮಂತ್ರಿಗಳ ಮನೆಗೆ ಬರ್ಬೇಕಾ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮನೆಗೆ ಬರ್ಬೇಕಾ ಯಾರ ಮನೆಗೆ ಬರ್ಬೇಕು ಹೇಳಿ ಮಂತ್ರಿಗಳು ನೀವು ಕಳಿಸಿ ಮುಖ್ಯಮಂತ್ರಿಗಳೇ ನಿಮ್ಮ ಮಂತ್ರಿಗಳನ್ನ ಕಳಿಸಿ ಮಾತಾಡಿಸಿ ನಿಮ್ಮ ಜಿಲ್ಲಾ ಮಿನಿಸ್ಟರ್ಗಳೆಲ್ಲ ಇಲ್ಲಿ ಬೆಂಗಳೂರಲ್ಲಿ ಇದಾರಲ್ಲ ಕಳಿಸ್ಬಿಟ್ಟು ಅವ್ರಿಗೆ ಮಾತಾಡಿಸಿ ಅವ್ರ ಕಷ್ಟ ಏನು ಅಂತ ಕೇಳಿ ನೀವು ಕಷ್ಟ ಏನು ಅಂತ ಕೇಳಿ ಇವತ್ತು ಪಕ್ಕದ ರಾಜ್ಯದಲ್ಲಿ ಟ್ರೈನ್ಗಳು ಹೋಗ್ತಾ ಇದೆ ಸ್ವಾಮಿ ಪಕ್ಕದ ರಾಜ್ಯಗಳಲ್ಲಿ ಟ್ರೈನ್ಗಳು ಹೋಗ್ತಾ ಇದೆ ಸರ್ಕಾರ ದುಡ್ಡು ಕಟ್ತಾ ಇದೆ ಕೇಂದ್ರದವರು ಆಲರ್ಟ್ ಮಾಡಿದ್ದಾರೆ ನಿಮ್ಗೇನು ಬಂದಿದೆ ನಿಮ್ಗೇನು ಬಂದಿದೆ ಶ್ರಮಿಕ ಟ್ರೈನ್ ಹಾಕೊಂಡು ಕಳಿಸಿ ನೀವು ಬೇರೆ ರಾಜ್ಯಕ್ಕೆ ಇವೆಲ್ಲ ಬೇರೆ ರಾಜ್ಯದಲ್ಲಿ ಆಗಿದೆಯಲ್ಲ ಆ ರೀತಿ ನೀವು ಕಳಿಸಿ ಏನು ಒಂದು 100 ಜನ 100 ಬಸ್ಗಳು ತಂದಿಸಿದ್ರೆ ಆಯ್ತು ದಯವಿಟ್ಟು ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ನಾನು ಮನವಿ ಮಾಡ್ಕೊಡ್ತೀನಿ ನೀವು ಹೇಳಿ ಎಷ್ಟು ದುಡ್ಡು ಕಟ್ಟಬೇಕು ಅಂತ ಹೇಳಿ ನಾನು ಕೆಪಿಸಿಸಿ ವತಿಯಿಂದ ನಾನು ದುಡ್ಡು ಕಟ್ಟಲಿಕ್ಕೆ ನಾನು ಸಿದ್ಧ ಇದ್ದೇನೆ ಎಷ್ಟು ಕಟ್ಟಬೇಕು ಈ ಜನರಿಗೆ ಅಂತ ಹೇಳಿ ಇವರೆಲ್ಲ ಐಡೆಂಟಿಫಿಕೇಶನ್ ಕಾರ್ಡ್ ತೊಳಿ ನಾನು ಕಟ್ಟಿಕೊಡ್ತೇನೆ ಜನ ನಮ್ಗೆ ಕೊಟ್ಟಿದ್ದಾರೆ ದುಡ್ಡು ಜನ ನಮ್ಗೆ ಕೊಟ್ಟಿದ್ದಾರೆ ದುಡ್ಡು ಆ ದುಡ್ಡು ಈ ಬಡವರಿಗೋಸ್ಕರ ಕಟ್ಟಲಿಕ್ಕೆ ನಾನು ಸಿದ್ಧ ಇದ್ದೇನೆ ಆದ್ರೆ ಇವತ್ತು ಇಂಥ ಒಂದು ಅನ್ಯಾಯ ಈ ರಸ್ತೆಗೆ ಇಳಿಸಿಸ್ಬಿಟ್ಟು ಈ ಜನರಿಗೆ ನಿಮ್ಗೆ ಏನಿಲ್ವಲ್ರಿ ಆ ಮಹಿಳೆ ನೋಡ್ರಿ ಮಾಧ್ಯಮ ಸ್ನೇಹಿತರೆ ಆ ಮಹಿಳೆ ಹತ್ರ ನೀವು ಇಂಟರ್ವ್ಯೂ ಮಾಡ್ಬೇಕು ಆ ಹೆಣ್ಮಕ್ಳ ಯುವಕರ ಇಂಟರ್ವ್ಯೂ ಮಾಡ್ಬೇಕು ನೀವು ಏನು ಅಂತೇಳಿ ಮುಖ್ಯಮಂತ್ರಿಗಳು ನೋಡ್ಬೇಕು ಏನ್ ಇಂಟೆಲಿಜೆನ್ಸ್ ಇಲ್ವಾ ನಿಮ್ಮ ಅಧಿಕಾರಿಗಳಿಲ್ವಾ ಇಲ್ಲಿರೋಂತ ಟ್ರಾನ್ಸ್ಪೋರ್ಟ್ ಅಥಾರಿಟೀಸ್ ಹೇಳ್ತಾ ಇಲ್ವಾ ಏನು ಯಾಕೆ ನೀವು ಕಾಲ್ ಕೊಟ್ರಿ ವ್ಯವಸ್ಥಿತವಾಗಿ ಮಾಡ್ಬೇಕಾಗಿತ್ತು ಇಲ್ಲ ಎಲ್ಲ ಒಂದ್ ಕಡೆ ಆನ್ಲೈನ್ ಇನ್ನೊಂದು ಏನೋ ಅವ್ರಿಗೆ ಯಾವ ರೀತಿ ಬಂದ್ ಬಂದವ್ರಿಗೆ ಫಸ್ಟ್ ಹೊತ್ತಿಸಿ ಕಳ್ಸೋದಂತ ಏನಾದ್ರು ಮಾಡ್ಬೇಕು 4 ಗಂಟೆ 5 ಗಂಟೆ 6 ಗಂಟೆ ಬೆಳಗ್ಗೆಯಿಂದ ಇಲ್ಲಿ ಊಟನೂ ಇಲ್ವಲ್ರಿ ತಿಂಡಿನೂ ಇಲ್ವಲ್ರಿ ಯಾರಿಗೆ ಹೇಳ್ಕೊಳ್ಳೋಣ ಈ ಕಷ್ಟ
ಸಾರಿಗೆ ಮಂತ್ರಿಗಳು ಬೆಳಗಾವಿಯಲ್ಲಿ ಕೂತಾರೆ, ಇಷ್ಟೆಲ್ಲ ಅವಾಂತರ ಆಗಿದೆ ನೋಡ್ರಿ. ಸಾರಿಗೆ ಮಂತ್ರಿ ಇಲ್ಲ ಅಂದ್ರೆ ಇಲ್ಲಿ ಬೇರೆ ಮಂತ್ರಿಗಳು ಇಲ್ವಾ ಬೆಳಗಾವಿಯಲ್ಲಿ? ಇದ್ರೆ ಲೇಬರ್ ಮಿನಿಸ್ಟರ್ ಗೊತ್ತೇ ಇರಲಿಲ್ಲ ಸರ್, ಇದಾಗ್ತಾ ಇರೋದು. ಲೇಬರ್ ಮಿನಿಸ್ಟರ್ ಇಲ್ವೇನ್ರಿ ಇಲ್ಲಿ ಬೇರೆ ಮಂತ್ರಿಗಳು ಇಲ್ವೇನ್ರಿ? ಕಾರ್ಮಿಕ ಬೇರೆ ಮಂತ್ರಿಗಳೆಲ್ಲ ಇಲ್ವೇನ್ರಿ? ಸರ್ಕಾರ ಇದು 30 ಜನ ಮಂತ್ರಿಗಳಿಲ್ವಾ ಇಲ್ಲಿ ಕಳಿಸಿಸ್ಬಿಟ್ಟು ಇವ್ರಿಗೆ ಏನು ಅಂತ ಸಾಂತ್ವನ ಹೇಳಿ ಶಕ್ತಿ ಕೊಟ್ಟು ಬಸ್ಗಳು ಕರ್ಕೊಂಡ್ಬಂದು ನಿಲ್ಸಲಿರಿ ಇಲ್ಲಿ. ಇವ್ರಿಗೆಲ್ಲ ಹೋಟ್ಲುಗಳು ಮಾಡಿಕೊಡ್ರಿ ಫಸ್ಟು, ಇವ್ರಿಗೆಲ್ಲ ಇರೋಕ್ ಜಾಗ ಮಾಡಿಕೊಡ್ರಿ. ನೀವು ಬಸ್ ವ್ಯವಸ್ಥೆ ಮಾಡಲ ಅಂದ್ರೆ ಎಲ್ಲಿ ಹೋಯ್ತಾರೆ ಇವರು? ಅವ್ರು ಯಾರು ಹೇಳ್ತಾರೆ ಅದೆಲ್ಲ ಹೆಜ್ಜಾಲಯಿಂದ ನಡ್ಕೊಂಡು ಬಂದಿದೆ ಅಂತ, ಇನ್ಯಾರು ಹೇಳ್ತಾರೆ ಅಬ್ಬಗೇರಿಂದ ನಡ್ಕೊಂಡು ಬಂದಿದೆ ಅಂತ, ಇನ್ಯಾರು ಹೇಳ್ತಾರೆ ಹೊಸ ನೆಲಮಂಗಲಿಂದ ನಡ್ಕೊಂಡು ಬಂದಿದೀವಿ ಅಂತ. ನೋಡಿ, ಶಿರ್ಸಿಗೆ ಹೋಗೋರು, ಶಿವಮೊಗ್ಗ ಹೋಗೋರು, ಯಾದಗಿರಿಗೆ ಹೋಗೋರು, ಬೆಳಗಾವಿಗೆ ಹೋಗೋರು, ಹಾವೇರಿಗೆ ಹೋಗೋರು, ಎಲ್ಲ ಪಾಪ ಎಲ್ಲ ಲಿಸ್ಟ್ ಎಲ್ಲ ಕೊಟ್ಟಿದ್ದಾರೆ. ಅಲ್ಲ ಕೇರಳ ಗೌರ್ಮೆಂಟ್ 1008 ರಾಜಸ್ಥಾನ ಅಲ್ಲಿಂದ ಅಶ್ವಪ್ಪ ಅವ್ರಿಗೆಲ್ಲ ಟ್ರೈನ್ಗಳು ಕೊಟ್ಟು ಎಲ್ಲ ಕಳಿಸ್ತಾ ಇದಾರೆ. ಏನ್ರಿ ಆಗಿದೆ? ಯಾಕ್ರಿ ಬೇಕು ಈ ಅಧಿಕಾರ ನಿಮ್ಗೆ? ಜಾರ್ಖಂಡ್ ಅಂತ ಚಿಕ್ಕ ರಾಜ್ಯದಲ್ಲಿ ಇವತ್ತು ಎಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳೇ. ನೋಡಿ ಜನರನ್ನ, ನೀವು ಮಾಧ್ಯಮ ಸ್ನೇಹಿತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತಾ ಇದ್ದೀನಿ, ನೋಡ್ರಪ್ಪ ದಯವಿಟ್ಟು ನೀವು ತೋರಿಸಿದ್ದೀನಿ. ಚೀಫ್ ಮಿನಿಸ್ಟರ್, ಅವ್ರ ಇಂಡಿಜೆಂಟ್, ಅವ್ರ ಆಫೀಸು, ಅವ್ರ ಸೆಕ್ರೆಟರಿಗಳು, ಅವ್ರ ಐಎಎಸ್, ಅವ್ರ ಕೆಎಎಸ್, ಅವ್ರ ಡಿಪಾರ್ಟ್ ಮ್ಯಾನೇಜರ್ಗಳು ಏನ್ ಮಾಡ್ಬೇಕು ಹೇಳಿ? ಪೊಲೀಸ್ ಅವರು ಏನ್ ಮಾಡ್ಬೇಕು? ಯಾರ ರಕ್ಷಣೆ ಇವ್ರಿಗೆ? ಯಾರ ರಕ್ಷಣೆ ಇವ್ರಿಗೆ? ಒಂದು ಏನು ಈ ಒಂದು 200 ಬಸ್ ಮುಗಿದೋಯ್ತು. 200 ಬಸ್ ಹೇಳಿ ನಾನು ಎಷ್ಟು ದುಡ್ಡು ಕಟ್ಟಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳೇ. ನಾನು ಈ ಬಡವ್ರ ಪರವಾಗಿ ಕಟ್ಟಕ್ಕೆ ಮಾಡ್ತಾ ಇದ್ದೀನಿ. ಭಿಕ್ಷೆ ಎತ್ ಕಟ್ತೀನಿ, ಭಿಕ್ಷೆ ಎತ್ ಕಟ್ತೀನಿ ನಾನು. ಎಷ್ಟೋ ಜನ ಕೊಟ್ಟಿದ್ದಾರೆ, ಡೊನೇಷನ್ ಕೊಟ್ಟಿದ್ದಾರೆ, ನಾನು ಕಟ್ಟಕ್ಕೆ ನಾನು ತಯಾರಿದ್ದೀನಿ. ರಿಲೀಫ್ ಫಂಡ್ ಅಂತ ಕೊಟ್ಟಿದ್ದಾರೆ, ಕೊಡೋಣ. ಈ ಬಡವ್ರಿಗೆ ಹೋಗೋಂಗೆ 500 ರೂಪಾಯಿ, 600 ರೂಪಾಯಿ, 700 ರೂಪಾಯಿ ಕೊಡ್ತೀನಿ. ಏನಿದೆ ಇಡೀ ರಾಜ್ಯದಲ್ಲಿ ಪಾಪ ಬಡವ್ರಿಗೆ? ನೀವು ಬೇರೆ ಬೇರೆ ಪಕ್ಕದ ರಾಜ್ಯ ನೋಡ್ರಿ, ಸಣ್ಣ ರಾಜ್ಯ ತೆಲಂಗಾಣ ನೋಡ್ರಿ, ಒನ್ ಟೈಮ್ ಪಾಸ್ ಅಂತ ಕೊಟ್ಟಿದ್ದಾರೆ. ದಯವಿಟ್ಟು ಈ ಜನರಿಗೆಲ್ಲ ರಕ್ಷಣೆಯನ್ನು ಕೊಡಬೇಕು, ಸಹಾಯಕ್ಕೆ ಬರಬೇಕು. ಇಡೀ ಪೊಲೀಸ್ ವ್ಯವಸ್ಥೆ ಈ ಹೆಣ್ಮಕ್ಳುಗಳಿಗೆ ಕಾವಲಾಗಿ ನೀವು ನಿಂತ್ಕೊಳ್ಬೇಕು. ಈ ಊಟವನ್ನ ನಾನು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಬೇರೆ ಕಡೆ ಊಟ ಹಂಚದನ್ನ ತಾವು ಯಾರ್ಯಾರು ಊಟ ಹಂಚಾ ಇದ್ದೀರಿ ಅದನ್ನೆಲ್ಲ ನಿಲ್ಸ್ಬಿಟ್ಟು, ಇಲ್ಲೊಂದು 10,000 ಜನ ಇಲ್ಲಿ ಇರ್ಬೋದು, ಅವ್ರಿಗೆಲ್ಲ ತಂದು ಇಲ್ಲಿ ಊಟ ಹಂಚದ ವ್ಯವಸ್ಥೆನ ದಯವಿಟ್ಟು ಎಲ್ಲ ಯಾರ್ಯಾರು ಸಂಘ ಸಂಸ್ಥೆಗಳು ಮಾಡ್ತಾ ಇದ್ದೀರೋ ಇಲ್ಲಿಗೆ ಬಂದು ನೀವು ಊಟ ಹಂಚಬೇಕು. ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ, ಬೇರೆ ಕಡೆ ಬಿಡಿ, ಎತ್ಕೊಂಡು ಹೋಗಿ ಅಲ್ಲಿ ಕಾಯ್ಕೊಂಡು ಕೊಡಕೋಬೇಡಿ. ಇಲ್ಲಿಗೆ ಬಂದು ನೀವೆಲ್ಲ ಸಂಘ ಸಂಸ್ಥೆಯವರು ಊಟ ಹಂಚುವಂತ ವ್ಯವಸ್ಥೆನ ಇಲ್ಲಿಗೆ ಬಂದು ತಾವು ಮಾಡಬೇಕು ಅಂತೇಳಿ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಡ್ತೇನೆ. ನಾನು ಒಂದಷ್ಟು ಜನ ಸಂಘ ಸಂಸ್ಥೆಯವ್ರಿಗೆ ಮಾತಾಡಿ ಈ ಫುಡ್ ಪ್ಯಾಕೆಟ್ನ ಇಲ್ಲಿಗೆ ಕಳ್ಸಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ. ಅದನ್ನೇ ಹೇಳ್ತಾ ಇರೋದು. ನೋಡಿ, ಅವ್ರಿಗೆ ಯಾವ ತರದ ಪ್ಲಾನಿಂಗ್ ಇಲ್ಲ. ಒಂದ್ಸತಿ ಅನೌನ್ಸ್ ಮಾಡ್ತಾರೆ, ಒಂದ್ಸತಿ ಅನೌನ್ಸ್ ಇಲ್ಲ. ಒಂದು 5 ನಿಮಿಷಕ್ಕೆ 50% ಇರ್ತಾರೆ, 33% ಇರ್ತಾರೆ, ತಿರುಗಾದ್ರೂ ವಾಪಸ್ ಎತ್ಕೊಳ್ತಾರೆ. ದೇರ್ ಇಸ್ ನೋ ಪ್ಲಾನಿಂಗ್, ದೇರ್ ಇಸ್ ನೋ ಪ್ಲಾನಿಂಗ್. ನಾನು ಅಲ್ಲಿ ಯಾರೋ ಮಾತು ಕೇಳ್ತಾ ಇಲ್ಲ, ನನಗೆ ಎಷ್ಟು ಫೋನ್ ಗೊತ್ತೇನ್ರಿ? ಮಧ್ಯಾಹ್ನದಿಂದ ನನಗೆ ಸುಮಾರು ಎಷ್ಟು ಫೋನ್, ನನಗೆ ಎಷ್ಟು ಜನ ಓಡಿ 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 ನಮ್ಮ ಜನ ನಮ್ಮ ಬಡವ್ರನ್ನ ನೋಡೋಣ ಅಂತ ಬಂದೆ. ಏನ್ರಿ ಮಾಡ್ಬೇಕು ಇವ್ರ ಜೊತೆ ಪಾಪ? ಅವ್ರು ಯಾರು ವಾಪಸ್ ಹೋಗ್ತಾ ಇಲ್ಲ ರೀ ಮುಖ್ಯಮಂತ್ರಿಗಳೇ. ಇವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡಿ, ಏನಾದ್ರು ವ್ಯವಸ್ಥೆ ಮಾಡಿ. ಬಾರ್ಗಿರಲ್ಲ, ಆಮೇಲೆ ನಿಧಾನ ಮಾಡೋರಂತೆ ಈ ಜನರಿಗೆ ಸ್ವಲ್ಪ ನೋಡಿ ಫಸ್ಟ್. ಈಗ ಮೊದಲು ದಯವಿಟ್ಟು ಮುಖ್ಯಮಂತ್ರಿಗಳೇ ಊಟ ಎಲ್ಲೆಲ್ಲ ಕೊಟ್ಟಕ್ಕೆ ಲೆಕ್ಕ ನಡೀತಾ ಇದೆಯಲ್ಲ, ಆ ಊಟ ಎಲ್ಲ ತಂದು ನಿಲ್ಲಿಸಿ ಫಸ್ಟು. ಇವ್ರಿಗೆಲ್ಲ ಮಲಗಕ್ಕೆ, ಇವ್ರಿಗೆಲ್ಲ ಇರಕ್ಕೆ ಜಾಗ ವ್ಯವಸ್ಥೆ ಮಾಡ್ಕೊಡಿ ಫಸ್ಟು. ಇಲ್ಲ ಬಸ್ ಹಾಕಿ ಕಳಿಸಿ, ಖಾಲಿ ಬಸ್ಸು, ಫ್ರೀ ಬಸ್ಸು, ಇಲ್ಲ ಅಂದ್ರೆ ವ್ಯವಸ್ಥೆ ಮಾಡಿ. ಅದೇನ್ ದುಡ್ಡು ಕಟ್ಟಬೇಕು ಹೇಳಿ, ನಾನು ಕಟ್ಕೊಂಡು ನೋಡಿ. 1400 ರೂಪಾಯಿ ಅಂತ ಪಾಪ ಹೆಣ್ಮಕ್ಳು ಕೋರ್ ಕೇಳಿದ್ರಿ ನೋಡ್ರಪ್ಪ. ನಾನು ಒಂದೆರಡು ಮೂರು ಮುಖ್ಯದ ಯಾರ್ಯಾರು ಊಟ ರೆಡಿ ಮಾಡ್ತಾ ಇದಾರೆ ಎಲ್ಲ ನಾನು ಇಲ್ಲಿ ಕಳ್ಸಕ್ಕೆ ನಾನು ಒಂದಷ್ಟು ಜನದತ್ರ ನಾನು ಮಾತಾಡ್ತೀನಿ. ಇವೇ ಮಾತಾಡ್ತೀನಿ ಇಲ್ಲಿ ಊಟ ನೀರು ನನಗೆ ಗೊತ್ತಿಲ್ಲ. ಇಲ್ಲೇನೋ ವ್ಯವಸ್ಥೆ ಇದೆಯಾ?
ಊಟ ನೋಡೋಣ ಒಂದು ಮೂರ್ ನಾಲ್ಕು ನೋಡ ಜೈನ್ ಸಂಸ್ಥೆ ಹೋಗಿದ್ರೆ ಊಟ ಊಟ ಕೊಟ್ರಿ ಫೋನ್ ತಗೋ ಅವ್ರು ತಗೋ ಈ ಅಟ್ರಿಯ ಫೌಂಡೇಶನ್ ಅವ್ರು ನೋಡು ಅವ್ರು ತಗೋ ಯಾರ್ಯಾರು ಮಾಡ್ತಾ ಇದಾರೆ ತಗೋ ಅವ್ರಿಗೆಲ್ಲ ಈಗ ಡಿಸ್ಪರ್ಸ್ ಏನ್ ಮಾಡ್ಬೇಕು ಅಂತ ಮಾಡ್ತಾ ಇದಾರೆ ಅಲ್ಲ ನೀವು ಬಂದೋಬಸ್ತ್.